Here's a simple and fun story in Canada about animals playing hide and seek, suitable for kids. ಆಟಗಾಡಲು ಆಟ ಪ್ರಾಣಿಗಳ ಕಥೆ. ಒಂದು ಚಂದವಾದ ಕಾಡಿನಲ್ಲಿ ವಿವಿಧ ಪ್ರಾಣಿಗಳು ಸ್ನೇಹಿತರಾಗಿದ್ದು ದಿನವೂ ಆಟ ಆಡುತ್ತಿರುತ್ತವೆ. ಒಂದು ದಿನ ಆನಂದವಾಗಿ ಆಟ ಆಡುವ ವೇಳೆ ಕೋತಿಯಮ್ಮ ಹೇಳಿತು, ನಾವು ಅಡಗಾಡಲು ಆಟ ಆಡೋಣ. ಎಲ್ಲ ಪ್ರಾಣಿಗಳು ಸಂಭ್ರಮದಿಂದ ಒಪ್ಪಿಕೊಂಡವು. ಆಟ ಶುರು. ಕೋತಿಯಮ್ಮ ಅಳೆಯುವ ಕೆಲಸವನ್ನು ತೆಗೆದುಕೊಂಡಳು. 1 2 3 10 ಎಂದು ಗೆಣಿಸುತ್ತಾ ಎಣಿಸಲಾರಂಭಿಸಿತು. ಎಲ್ಲ ಪ್ರಾಣಿಗಳು ತಾವು ಅಡಗಲು ಒಳ್ಳೆಯ ಸ್ಥಳ ಹುಡುಕಲು ಓಡಿದವು. ದೊಡ್ಡ ಮರದ ಹಿಂದೆ ಅಡಗಿತ್ತು, ಜುಂಗ್ಲಿಯ ಗುಂಡಿಯಲ್ಲಿ ಕೂತಿತ್ತು. ಕೊಳದ ಪಕ್ಕದಲ್ಲಿ ತಲೆ ಕೆಳಗಾಗಿತ್ತುಕೊಂಡಿತು. ಒಮ್ಮೆ ಮರದ ಕೊಂಬೆಯ ಮೇಲೆ ಸಿಲುಕಿತು. ಅರಿವು ಗಿಡಗಳ ಹಿಂದೆ ಹಾರಿಬಿಟ್ಟಿತು. ಕೋತಿ ಹುಡುಕುವುದು, ಕೋತಿ ಎಣಕುವುದನ್ನು ಮುಗಿಸಿದ ನಂತರ ಎಲ್ಲರನ್ನು ಹುಡುಕಲು ಹೋಯಿತು. ಮೊದಲಾಗಿ ಅದು ಮೊಲವನ್ನು ಕಂಡು ಹಿಡಿತು. ಮೊಲ, ನಾನು ನಿನ್ನ ನೋಡಿದೆ. ನಂತರ ಹಸುವನ್ನು ಕಂಡು, ಹಸುವೆ ನೀನು ನನಗೆ ಸಿಕ್ಕಿ ಹಾಕಿಕೊಂಡೆ. ಹುಲಿಯ ದೊಡ್ಡ ಬಾಲವನ್ನು ನೋಡಿದಾಗ ಹುಲಿ, ನಿನ್ನ ಅಡಗು ಸ್ಥಳ ಗೊತ್ತಾಗಿದೆ. ಆಗ ಕೆಟ್ಟಿಕೊಂಬೆ ಮರದಿಂದ ಬಿಟ್ಟುಕೊಂಡು, ಗೊಂಬೆ ನೀನು ಮರದಲ್ಲಿ ಸಿಕ್ಕಿ ಹಾಕಿಕೊಂಡೆ. ಜಿಂಕೆ ಕಡೆಗೆ ಹೋಗಿ ಹೇಳಿತು, ಅರಿವು ನಿನ್ನನ್ನು ಪತ್ತೆ ಹಚ್ಚಿದೆ. ಎಲ್ಲರೂ ನಕ್ಕು ಆನಂದಿಸಿದರು. ಮತ್ತೆ ಮತ್ತೆ ಈ ಆಟವನ್ನು ಆಡೋಣ ಎಂದು ಪ್ರಾಣಿಗಳು ಕೂಗಿ ಹೇಳಿದವು. ಆ ದಿನದ ಆಟ ನೆನೆಸಿಕೊಂಡು ಪ್ರಾಣಿಗಳು ಮೌಜಾಗಿ ಜೀವಿಸುತ್ತಿದ್ದವು. ಸ್ನೇಹ ಮತ್ತು ಆಟಗಳು ಜೀವನವನ್ನು ಸಿಹಿ ಮತ್ತು ಸಂತೋಷದಿಂದ ತುಂಬುತ್ತವೆ. This simple story introduces animals and Kannada vocabulary in an engaging way for kids.